ಬಿಗ್ ಬ್ಯಾಂಗ್ ಏನಾಯಿತು, ಸೌಂಡ್ ವೇವ್ಸಿಂದ ಫಾರ್ಮ್ ಆಯಿತು. ಹಾಗಾದರೆ ಎಲ್ಲ ಸ್ಟಾಪ್ ಆಗೋಯ್ತಾ? ನಮ್ಮ ಯೂನಿವರ್ಸ್ ಗ್ರೋ ಆಗೋದು ಸ್ಟಾಪ್ ಆಯಿತಾ? ನಾವು ಗ್ರೋ ಆಗೋದು ಸ್ಟಾಪ್ ಆಗ್ತಾ ಇದ್ದೀವಾ? ನಾವೆಲ್ಲ ಹೇಗೆ ಗ್ರೋ ಆಗ್ತಾ ಇದ್ದೀವಿ, ಎಲ್ಲ ಎನ್ಹ್ಯಾನ್ಸ್ ಹೇಗಾಗ್ತಿದೆ? ಅದೇ ಸೈಂಟಿಸ್ಟ್ ಹೇಳ್ತಾ ಇದ್ದಾರೆ, ಇನ್ನು ಅದು ಬೆಳೀತಾ ಇದೆ. ಇಟ್ಸ್ ನಾಟ್ ದ ಸ್ಟಾರ್ಟಿಂಗ್, ಇಟ್ಸ್ ನಾಟ್ ದಿ ಎಂಡಿಂಗ್, ಇಟ್ಸ್ ಗ್ರೋಯಿಂಗ್. ಅಂದರೆ ಆ ಗ್ರೋ ಆಗ್ತಿದೆ ಅಂದರೆ ಸೌಂಡ್ ಇನ್ನೂ ಇದೆ ಅಂತ ಅರ್ಥ, ಆ ವೈಬ್ರೇಷನ್ಸ್ ಇನ್ನೂ ಇದೆ ಅಂತ ಅರ್ಥ. ಇನ್ನೂ ವೈಬ್ರೇಷನ್ಸ್ ಇದೆ ಅಂತ ಹೇಳಿದ್ಮೇಲೆ ನಮ್ಮ ಋಷಿಗಳು ಆ ವೈಬ್ರೇಷನ್ಸ್ನ ಮೂಲಕ ಬರೆದಿರುವ ವೇದಗಳು ಇದು. ಅಂದರೆ ಈ ಯೂನಿವರ್ಸಲ್ಲೇ ನಮ್ಮ ವೇದಗಳು, ನಮ್ಮ ಉಪನಿಷತ್ಗಳು ಇದೆ. ಅದು ಅವ್ರಿಗೆ ಕೇಳಿಸಿದೆ. ಅಂದರೆ ನಮ್ಮ ಬಾಡಿ ಕಂಪ್ಲೀಟ್ ಟ್ರಾನ್ಸ್ಮಿಟರ್ ಆಗಿ ಆ್ಯಕ್ಟ್ ಆಗ್ತಾ ಇದೆ, ರಿಸೀವರ್ ಆಗಿ ಆ್ಯಕ್ಟ್ ಆಗ್ತಿದೆ. ಆ ರಿಸೀವರ್ ಇವಾಗ ಫಾರ್ ಎಕ್ಸಾಂಪಲ್ ಹೇಗೆ ನೀವು ಒಂದು FM ರೇಡಿಯೋದಲ್ಲಿ ಒಂದು ಫ್ರೀಕ್ವೆನ್ಸಿ ಸೆಟ್ ಮಾಡಿ ಒಂದು ಆಡಿಯೋ ಹೆಂಗೆ ಕೇಳ್ತೀರಾ, ಅದೇ ರೀತಿಯಲ್ಲಿ ನಮ್ಮ ಋಷಿಗಳು ಅವರ ಫ್ರೀಕ್ವೆನ್ಸಿನ ಸೆಟ್